ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 71. ನಖಾನಾಮುದ್ಯೋತೈಃ ನವನಲಿನರಾಗಂ ವಿಹಸತಾಂ ಕರಾಣಾಂತೆ ಕಾಂತಿಂ ಕಥಯ ಕಥಯಾಮಃ ಕಥಮುಮೇ ಕಯಾಚಿದ್ವಾ ಸಾಮ್ಯಂ ಭಜತು ಕಲಯಾ ಹಂತ ಕಮಲಂ ಯದಿ ಕ್ರೀಡಲ್ಲಕ್ಷ್ಮೀ ಚರಣತಲಲಾಕ್ಷಾರಸಚಣಂ. ಹೇ ಉಮೆ, ಉಗುರುಗಳ ಪ್ರಭೆಯಿಂದ ಆಗತಾನೇ ಅರಳಿದ ಕೆಂದಾವರೆಯ ಕೆಂಪನ್ನು ಪರಿಹಾಸ ಮಾಡುವ ನಿನ್ನ 4 ಮುಂಗೈಗಳ ಕಾಂತಿಯನ್ನು ಹೇಗೆ ತಾನೇ ಬಣ್ಣಿಸೆವು? ಕಮಲವು ತನ್ನಲ್ಲಿ ಕ್ರೀಡಿಸುತ್ತಿರುವ ಲಕ್ಷ್ಮಿಯ ಅಂಗಾಲಿನಲ್ಲಿರುವ ಅರಗಿನ ರಸದಿಂದ ಹೋಲಿಕೆಯನ್ನು ಹೊಂದಬಹುದೆಂದು ಭಾವಿಸುತ್ತೇನೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 72. ಸಮಂ ದೇವಿ ಸ್ಕಂದದ್ವಿಪವದನ ಪೀತಂ ಸ್ತನಯುಗಂ ನ ವೇದಂ ನಃ ಖೇದಂ ಹರತು ಸತತಂ ಪ್ರಸ್ನುತಮುಖಂ ಯದಾಲೋಕ್ಯಾಶಂಕಾ ಕುಲಿತಹೃದಯೋ ಹಾಸಜನಕಃ ಸ್ವಕುಂಭೌ ಹೇರಂಬಃ ಪರಿಮೃಶತಿ ಹಸ್ತೇನ ಝಟಿತಿ. ಹೇ ಜನನಿ, ಕುಮಾರಸ್ವಾಮಿಯೂ ಗಣಪತಿಯೂ ಜೊತೆಗೆ ಹಾಲು ಕುಡಿದಂತಹ ಹಾಲುಕ್ಕುವ ತೊಟ್ಟುಗಳುಳ್ಳ ನಿನ್ನ ಸ್ತನದ್ವಯವು ಯಾವುದನ್ನು ಕಂಡು ಗಣಪತಿಯು ತನ್ನ ಕುಂಭಸ್ಥಳಗಳನ್ನು ಮುಟ್ಟಿ ನೋಡಿಕೊಂಡು ತಂದೆ ತಾಯಿಗಳ ಮುಂದೆ ನಗೆಗೀಡಾದನೋ ಅಂತಹ ಸ್ತನಯುಗ್ಮವು ನಮ್ಮ ದುಃಖವನ್ನು ಸದಾ ಪರಿಹರಿಸಲಿ. ಆನೆಯ ಕುಂಭಸ್ಥಳಗಳನ್ನು ಹೋಲುವ ದೇವಿಯ ರಮ್ಯ ಸ್ತನಗಳ ವರ್ಣನೆ ಇಲ್ಲಿದೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 73. ಅಮೂತೆ ವಕ್ಷೋಜಾವಮೃತರಸಮಾಣಿಕ್ಯ ಕುತುಪೌ ನ ಸಂದೇಹ ಸ್ಪಂದೋ ನಗಪತಿ ಪತಾಕೆ ಮನಸಿನಃ ಪಿಬಂತೌ ತೌ ಯಸ್ಮಾದವಿದಿತವಧೂ ಸಂಗರಸಿಕೌ ಕುಮಾರಾವದ್ಯಾಪಿ ದ್ವಿರದವದನ ಕ್ರೌಂಚದಲನೌ. ಹಿಮವಂತನ ವಂಶಕ್ಕೆ ಪತಾಕೆಯಂತಿರುವವಳೆ, ನಿನ್ನ ಸ್ತನಗಳೆರಡೂ ಅಮೃತ ರಸದಿಂದ ತುಂಬಿದ ಮಾಣಿಕ್ಯದ ಬಿಂದಿಗೆಗಳು. ಈ ವಿಷಯದಲ್ಲಿ ನಮ್ಮ ಮನಸ್ಸಿನಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ, ಏಕೆಂದರೆ ಆ ಸ್ತನ್ಯಪಾನ ಮಾಡಿದ ಷಣ್ಮುಖ ವಿಘ್ನೇಶ್ವರರಿಬ್ಬರೂ ಸ್ತ್ರೀ ಸಂಗದ ಸವಿಯನ್ನು ಅರಿಯದವರಾಗಿ ಈಗಲೂ ಕುಮಾರರಾಗಿಯೇ ಇದ್ದಾರೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 74. ವಹತ್ಯಂಬಸ್ತಂಬೆ ರಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ ಕುಚಾಭೋಗೋ ಬಿಂಬಾಧರರುಚಿಭಿರಂತಃ ಶಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವತೆ. ಹೇ ಅಂಬಾ, ಗಜಾಸುರನ ಕುಂಭಸ್ಥಳಗಳಲ್ಲಿ ಹುಟ್ಟಿದಂತಹ ಮುತ್ತಿನ ಮಣಿಗಳಿಂದ ಖಚಿತವಾದ ಶುದ್ಧವಾದ ಹಾರಲತಿಕೆಯು ತೊಂಡೆಯ ಹಣ್ಣಿನಂತಿರುವ ನಿನ್ನ ಕೆಂದುಟಿಯ ಕಾಂತಿಯಿಂದ ಕೆಂಪಾಗಿ ತ್ರಿಪುರಾಂತಕನ ಪ್ರತಾಪಯುಕ್ತವಾದ ಕೀರ್ತಿಯೋ ಎಂಬಂತೆ ನಿನ್ನ ಕುಚಸ್ಥಳದಲ್ಲಿ ಕಂಗೊಳಿಸುತ್ತಿದೆ. ಪ್ರತಾಪವು ರಕ್ತವರ್ಣವೆಂದು, ಕೀರ್ತಿಯು ಶ್ವೇತವರ್ಣವೆಂದು ಮಹಾಕವಿಗಳು ವರ್ಣಿಸಿರುತ್ತಾರೆ. ಸೌಂದರ್ಯಲಹರಿ ಶ್ಲೋಕ ಸಂಖ್ಯೆ 75. ತವ ಸ್ತನ್ಯಂ ಮನ್ಯೇ ಧರಣಿಧರ ಕನ್ಯೇ
हृदयतः पयः पारावारः परिवहति सारस्वतमिव दयावत्या दत्तं द्रविडशिशुरास्वाद्य तव यत् कवीनां प्रौढानाम् ಅಜನಿಕಮನೀಯಃ ಕವಯಿತ. ಹಿಮವಂತನ ಮಗಳೇ, ನಿನ್ನ ಸ್ತನ್ಯವನ್ನು ನಿನ್ನ ಎದೆಯಿಂದ ಹುಟ್ಟಿದ ಕ್ಷೀರ ಸಮುದ್ರವು ಸರಸ್ವತಿಯ ರೂಪದಿಂದ ಹರಿಯುತ್ತಿರುವುದು ಎಂದು ತಿಳಿದೇನು. ಏಕೆಂದರೆ ದಯಾವತಿಯಾದ ನಿನ್ನಿಂದ ಕೊಡಲ್ಪಟ್ಟ ಮೊಲೆ ಹಾಲನ್ನು ಕುಡಿದು ಈ ಸ್ತೋತ್ರವನ್ನು ರಚಿಸಿದ ದ್ರವಿಡ ಶಿಶುವು ಪ್ರೌಢ ಕವೀಶ್ವರರ ಮಧ್ಯದಲ್ಲಿ ಕಮನೀಯನಾದ ಕವಿಯಾದನು.